Welcome all of you to Sumukha eSolutions, where you can unlock success. So, Ivatina daily newspaper analysis mutu MCQs, that is of 6th October 2021, ge nimgellarigu swagata. So, we shall start the session. So, idu nimma modalane prashne. Swamitva yojaneya ondu uddesha venu? Ili mark madidage idu tumba important agiruvanta ondu question. ಸೊ ಸ್ವಾಮಿತ್ವ ಅಂತ ಹೇಳಿದರೆ ಆಪ್ಷನ್ ಎ ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ. ಗ್ರಾಮೀಣ ಜನವಸತಿ ಪ್ರದೇಶಗಳ ನಿವಾಸಿಗಳಿಗೆ ಆಸ್ತಿ ಹಕ್ಕುಗಳನ್ನು ಒದಗಿಸುವಂಥ ಒಂದು ಯೋಜನೆ ಇದು. ಸೊ ಬೇಸಿಕಲಿ ಇಟ್ ಇಸ್ ಅ ಸ್ಕೀಮ್ ಟು ಪ್ರೊವೈಡ್ ಪ್ರಾಪರ್ಟಿ ರೈಟ್ಸ್ ಟು ದ ರೆಸಿಡೆಂಟ್ಸ್ ಆಫ್ ರೂರಲ್ ಇನ್ಹ್ಯಾಬಿಟೆಡ್ ಏರಿಯಾಸ್. ಸೊ ಈ ಸ್ವಾಮಿತ್ವ ಸ್ಕೀಮ್ನ ಒಂದು ಫುಲ್ ಫಾರ್ಮ್ ನೋಡಿ, ಇದರ ಆಕ್ರೋನಿಮ್ಗೆ ಸಂಬಂಧಿಸಿದ ಒಂದು ಎಕ್ಸ್ಪಾನ್ಷನ್ ನೋಡಿ. ಸರ್ವೆ ಆಫ್ ವಿಲೇಜಸ್ ಆ್ಯಂಡ್ ಮ್ಯಾಪಿಂಗ್ ವಿತ್ ಇಂಪ್ರೊವೈಸ್ ಟೆಕ್ನಾಲಜಿ ಇನ್ ವಿಲೇಜ್ ಏರಿಯಾಸ್. ಅಂದರೆ ಗ್ರಾಮೀಣ ಪ್ರದೇಶಗಳಲ್ಲಿ ಸುಧಾರಿತ ತಂತ್ರಜ್ಞಾನವನ್ನು ಆಧರಿಸಿ ಗ್ರಾಮಗಳನ್ನು ಸಮೀಕ್ಷೆ ಮತ್ತು ಮ್ಯಾಪಿಂಗ್ ಮಾಡುವಂಥ ಒಂದು ಸ್ಕೀಮ್ ಇದು. ಆ್ಯಂಡ್ ಬೇಸಿಕಲಿ ಇಟ್ ಈಸ್ ಅ ಸೆಂಟ್ರಲ್ ಸೆಕ್ಟರ್ ಸ್ಕೀಮ್. ಇದೊಂದು ಕೇಂದ್ರ ವಲಯ ಯೋಜನೆ, ಅಂದರೆ ಇದರ ಪರಿಪೂರ್ಣ ಜವಾಬ್ದಾರಿ ಮತ್ತು ಆರ್ಥಿಕ ಹೊಣೆಗಾರಿಕೆಯನ್ನು ಕೇಂದ್ರ ಸರ್ಕಾರವೇ ಇದು ವಹಿಸಿಕೊಳ್ಳುವಂಥದ್ದು. ಹಾಗೂ ಇದು ಮಿನಿಸ್ಟ್ರಿ ಆಫ್ ಪಂಚಾಯತ್ ರಾಜ್ನ ಅಂಡರಲ್ಲಿ ಬರುವಂಥ ಇಂಪ್ಲಿಮೆಂಟ್ ಆಗುವಂಥ ಒಂದು ಸ್ಕೀಮ್. ಹಾಗೂ ಈ ಸ್ಕೀಮ್ ಅನ್ನು ಕಳೆದ ವರ್ಷ ಅಂದರೆ 2020 ನಮ್ಮ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನದ ಪ್ರಯುಕ್ತ, ಅಂದರೆ 24th April ಅನ್ನು ನಾವು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ ಅಂತ ಹೇಳಿ ಏನು ಆಚರಿಸ್ತೇವೆ, ಸೊ ಆ ದಿನದಂದು ಈ ಸ್ವಾಮಿತ್ವ ಸ್ಕೀಮ್ ಅನ್ನು ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಬೇಸಿಕಲಿ ಆಗಲೇ ನಾನು ಹೇಳಿದ ಹಾಗೆ ಇದು ಗ್ರಾಮೀಣ ಪ್ರದೇಶಗಳನ್ನು ಲೇಟೆಸ್ಟ್ ಆಗಿರುವಂಥ ಸರ್ವೇಯಿಂಗ್ ಡ್ರೋನ್ ಟೆಕ್ನಾಲಜಿ ಇರ್ಬೋದು, ಈ ರೀತಿಯೆಲ್ಲ ಮಾಡಿಕೊಂಡು ಸರ್ವೆ ಮಾಡಿಕೊಂಡು ಆ ಅರ್ಹ ಯಾರಿಗೆಲ್ಲ ಆಸ್ತಿ ಹಕ್ಕು ಪತ್ರಗಳನ್ನು, ಆಸ್ತಿ ಹಕ್ಕು ಪತ್ರಗಳಲ್ಲ ಅದಕ್ಕೆ ಸಂಬಂಧಿಸಿದ ಒಂದು ಆ ಒಂದು ಪ್ರಾಪರ್ಟಿ ರೈಟ್ಸ್ ಜೊತೆಯಲ್ಲಿ ಪ್ರಾಪರ್ಟಿ ಕಾರ್ಡ್ಗಳನ್ನು ಕೂಡ ಇದರ ಮುಖೇನ ಕೊಡುವಂಥದ್ದು. ಸೊ ಈ ಮ್ಯಾಪಿಂಗ್ಗೆ ಸಂಬಂಧಿಸಿದಾಗೆ ಸರಿಸುಮಾರು ಹಲವಾರು ಹಂತಗಳಲ್ಲಿ 2020-24 ಈ ಒಂದು ಸಮೀಕ್ಷೆಯನ್ನು ಕೈಗೊಳ್ಳಲಿಕ್ಕಿದ್ದಾರೆ. ಈಗ ಎರಡನೇ ಪ್ರಶ್ನೆ ಹೀಗಿದೆ. ಆಯುಷ್ ಸಚಿವಾಲಯವು 2021 October 6 ನೀಡಿದ ಸಲಹೆಯಲ್ಲಿ ಯಾವ ಸಸ್ಯವನ್ನು ಬಳಕೆಗೆ ಸುರಕ್ಷಿತವೆಂದು ಅದು ಗುರುತಿಸಿದೆ? ಸೊ ಹಿಯರ್ ದ ರೈಟ್ ಆನ್ಸರ್ ಇಸ್ ಗುಡುಚಿ. ಸೊ ಗುಡುಚಿಗೆ ಇನ್ನೊಂದು ಹೆಸರು ಏನಪ್ಪ ಅಂತ ಹೇಳಿದರೆ ಅಮೃತ ಬಳ್ಳಿ. ಅದೊಂದು ಬಳ್ಳಿ, ಇದರ ರೂಟ್ಸ್ ಅಂದರೆ ಅದರ ಬೇರು, ಕಾಂಡ, ಎಲೆ ಎಲ್ಲವೂ ಕೂಡ ಔಷಧೀಯ ಗುಣಗಳನ್ನು ಹೊಂದಿದೆ. ಹಾಗೂ ಗುಡುಚಿ, ಅಶ್ವಗಂಧ, ಶತಾವರಿ, ಈ ರೀತಿ ಈ ಎಲ್ಲ ತ್ರಿಫಲ, ಸೊ ತ್ರಿಫಲ ಅಂತ ಹೇಳುವಂಥ ಒಂದು ಆಯುರ್ವೇದದಲ್ಲಿ ತುಂಬ ಪಾಪ್ಯುಲರ್ ಆಗಿರುವಂಥ ಒಂದು ಮೆಡಿಸಿನ್ ಇದೆ. ಸೊ ಅದಕ್ಕೆ ಸಂಬಂಧಿಸಿದಾಗೆ ಇವೆಲ್ಲ ಕಾಮನ್ ಇಂಗ್ರೀಡಿಯೆಂಟ್ಸ್. ಸೊ ಆಯುಷ್ ಮಿನಿಸ್ಟ್ರಿ ಏನಿದೆ ಈ ಗುಡುಚಿಗೆ ಸಂಬಂಧಿಸಿದ ಒಂದು ಯೂಸೇಜ್ ಏನಿದೆ ಅದು ಸೇಫ್ ಅಂತ ಹೇಳಿ ಅದನ್ನು ಐಡೆಂಟಿಫಿಕೇಷನ್ ಮಾಡಿದ್ದಾರೆ. ಸೊ ಇಲ್ಲದಿದ್ದರೂ ಈ ಅಮೃತ ಬಳ್ಳಿಗೆ ತುಂಬ ಒಂದು ಮಹತ್ವ ಇದೆ ಆಯುರ್ವೇದದಲ್ಲಿ. ಸೊ ಇಲ್ಲಿ ಏನನ್ನು ಅಡ್ವೈಸರಿ ಜೊತೆಗೆ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದೆ ಮಿನಿಸ್ಟ್ರಿ ಆಫ್ ಆಯುಷ್. ಏನಂತ ಹೇಳಿದರೆ ಗುಡುಚಿ ಪ್ಲಾಂಟ್ ಇದೆಯಲ್ಲ, ಇದರ ಸೈಂಟಿಫಿಕ್ ಹೆಸರು ಟಿನೋಸ್ಪೋರಾ ಕಾರ್ಡಿಫೋಲಿಯಾ ಅಂತ ಹೇಳಿಬಿಟ್ಟು. ಸೊ ಈ ಗಿಡ ಇಟ್ ಈಸ್ ವೆರಿ ಸೇಫ್ ಟು ಯೂಸ್. ಇಟ್ ಈಸ್ ಅ ಹರ್ಬಲ್, ಇಟ್ ಈಸ್ ಅ ನರ್ವ್ ಟಾನಿಕ್, ಎಲ್ಲ ಒಂದು ವೆಲ್ನೆಸ್ ಟಾನಿಕ್ ಅಂತ ನಾವು ಹೇಳ್ಬೋದು ಈ ಅಮೃತ ಬಳ್ಳಿಗೆ ಸಂಬಂಧಿಸಿದ ಸಸ್ಯ. ಅದಲ್ಲದೆ ಅದರ ತರಾನೇ ಇನ್ನೊಂದು ಅದರ ಪ್ರಭೇದ ಇದೆ, ಪ್ರಭೇದ ಅಲ್ಲ ಅದರ ತರ, ಅದನ್ನೇ ಹೋಲಿಸುವಂಥ ಇನ್ನೊಂದು ಬಳ್ಳಿ ಇದೆ ಟಿನೋಸ್ಪೋರಾ ಕ್ರಿಸ್ಪಾ ಅಂತ ಹೇಳಿಬಿಟ್ಟು. ಇದು ಯೂಸೇಜ್ ಸರಿಯಲ್ಲ, ಇಟ್ ಮೇ ಬಿ ಹಾರ್ಮ್ಫುಲ್ ಫಾರ್ ದ ಹೆಲ್ತ್. ಸೊ ಬಳ್ಳಿಗಳದು, ಸಸ್ಯಗಳದು ಔಷಧೀಯ ಗುಣಗಳ ಸರಿಯಾದ ರೀತಿಯ ಆ ಒಂದು ಐಡೆಂಟಿಫಿಕೇಶನ್ ಕೂಡ ಅಷ್ಟೇ ಇಲ್ಲಿ ಇಂಪಾರ್ಟೆಂಟ್ ಅಂತ ಇದು ನಮಗೆ ಅವರು ಇಂಡೈರೆಕ್ಟ್ ಆಗಿ ತಿಳಿಸುವಂಥದ್ದು. ಸೊ ಇದು ಆಯುಷ್ನ ಹೆಚ್ಚಿನ ಒಂದು ಥೆರಪೆಟಿಕ್ ಪ್ರಿಪರೇಷನ್ಸ್ಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಇಂಗ್ರೀಡಿಯೆಂಟ್ ಯಾವುದು? ಗುಡುಚಿ. ಗುಡುಚಿ ಅಂದರೆ ಅಮೃತ ಬಳ್ಳಿ, ಅದರ ಜೊತೆ ಅಶ್ವಗಂಧ ಇರ್ಬೋದು, ಶತಾವರಿ ಇರ್ಬೋದು ಇತ್ಯಾದಿ. ಇದು ಮೂರನೇ ಪ್ರಶ್ನೆ. ಮಿತ್ರಶಕ್ತಿ ಎಂಬುದು ಯಾವ ಎರಡು ದೇಶಗಳ ನಡುವಿನ ಒಂದು ಜಂಟಿ ಮಿಲಿಟರಿ ಅಭ್ಯಾಸ? ಹಿಯರ್ ದ ರೈಟ್ ಆನ್ಸರ್ ಈಸ್ ಭಾರತ ಮತ್ತು ಶ್ರೀಲಂಕಾ. ಸೊ ಈ ಮಿಲಿಟರಿ ತಾಲೀಮುಗಳ ಬಗ್ಗೆ ಹೆಚ್ಚಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ ಪರೀಕ್ಷೆಗೆ. ಸೊ ಯಾವ್ಯಾವ ದೇಶಗಳ ಮಧ್ಯೆ ಆ ಮಿಲಿಟರಿ ತಾಲೀಮುಗಳು ಅಂತ ನಮಗೆ ಹೆಚ್ಚಾಗಿ ಗೊತ್ತಿರಬೇಕು. ಸೊ ಮಿತ್ರಶಕ್ತಿ ಅಂತ ಹೇಳುವಂಥ ಈ ತಾಲೀಮು ಮಿಲಿಟರಿ ಅಭ್ಯಾಸ ಭಾರತ ಮತ್ತು ಶ್ರೀಲಂಕಾಕ್ಕೆ ಸಂಬಂಧಿಸಿದ್ದು. ಸೊ ಇದು ಈಗಾಗಲೇ 4th October ಕಾಂಬಾಟ್ ಟ್ರೈನಿಂಗ್ ಸ್ಕೂಲ್ ಅಂಪಾರಾ, ಶ್ರೀಲಂಕಾದಲ್ಲಿರುವಂತೆ ಅಂಪಾರಾ ಅಂತ ಹೇಳುವಂಥ ಒಂದು ಟ್ರೈನಿಂಗ್ ಸ್ಕೂಲಲ್ಲಿ ಈಗಾಗಲೇ ಈ ಎರಡೂ ದೇಶಗಳ ನಡುವೆ 4th October 15th October ನಡೆಯುವಂಥ ಈ ಒಂದು ಸಮರ ತಾಲೀಮು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅದೇ ರೀತಿ ಜಿಮೆಕ್ಸ್ ಇದು ಯಾವ ಎರಡು ದೇಶಗಳಿಗೆ ಸಂಬಂಧಿಸಿದ ಒಂದು ನಡುವಿನ ಜಂಟಿ ನೌಕಾ ಅಭ್ಯಾಸ? ಇದು ಕೂಡ ದ ರೈಟ್ ಆನ್ಸರ್ ಹಿಯರ್ ಇಸ್ ಭಾರತ ಮತ್ತು ಜಪಾನ್.
ಸೊ ಇದು ಕೂಡ ಅಷ್ಟೇ ಐದನೇ ಒಂದು ಎಡಿಷನ್ ಜಪಾನ್ ಮ್ಯಾರಿಟೈಮ್ ಬೈಲ್ಯಾಟ್ರಲ್ ಎಕ್ಸಸೈಸ್ ಜಿಮೆಕ್ಸ್ ಮತ್ತು ನಮ್ಮ ಭಾರತದ ನೌಕಾಪಡೆಯು ಇದು ಅರಬ್ಬಿ ಸಮುದ್ರದಲ್ಲಿ ಅಕ್ಟೋಬರ್ 6 ರಿಂದ 8 ರವರೆಗೆ ಈ ಒಂದು ಜಂಟಿ ಸಮರಾಭ್ಯಾಸವನ್ನು ಮಾಡಲಿಕ್ಕಿದೆ ಸೊ ದ ಲಾಸ್ಟ್ ಎಡಿಷನ್ ಅನ್ನು ಕೂಡ ಸೆಪ್ಟೆಂಬರ್ 2020 ರಂದು ಅದನ್ನು ಮಾಡಲಾಗಿತ್ತು ಈಗ ಮೂಡಿ ಇನ್ವೆಸ್ಟರ್ ಸರ್ವಿಸ್ ಏಜೆನ್ಸಿ ಭಾರತಕ್ಕೆ ನೀಡಿರುವಂತಹ ಹೂಡಿಕೆ ಗ್ರೇಡ್ ಏನು So what is the investment grade given to India by the Moody Investor Service Agency? So here the right answer is option C, Baa3. So basically, idu investment grade athava investing service agency galu anta helidre. Iga bere bere deshagalu idu ondu top level alli antarashtriya mattadalli credit rating ge sambandhisida hage ee ondu pramukha big 3 company galu illi pramukha patra vahisutade. ಅಂದರೆ ಯಾವ್ಯಾವ ದೇಶಗಳಲ್ಲಿ ಹೂಡಿಕೆ ಮಾಡ್ಬೋದು ಯಾವ್ಯಾವ ಕಂಪನಿಗಳಲ್ಲಿ ಹೂಡಿಕೆ ಮಾಡ್ಬೋದು ಸೊ ದೇಶವಾರು ಕೂಡ ಮಾಡ್ತಾರೆ ಅದೇ ರೀತಿ ಕಂಪನಿ ವೈಸ್ ಕೂಡ ಮಾಡ್ತಾರೆ ಸೊ ದೇಶಗಳ ಮೇಲೆ ಹೂಡಿಕೆ ಮಾಡುವಾಗಲೂ ಕೂಡ ಎಷ್ಟೋ ಬಾರಿ ಯೋಚನೆ ಮಾಡ್ತದೆ ಈಗ ನಾವು ಕೂಡ ವೈಯಕ್ತಿಕ ನಿಟ್ಟಿನಲ್ಲಿ ಹೂಡಿಕೆ ಮಾಡುವಾಗ ನಾವು ನೋಡ್ತೇವಲ್ಲ ಯಾವೆಲ್ಲ ಕಂಪನಿಗಳು ಸ್ಟ್ರಾಂಗ್ ಇದ್ದಾವೆ ಯಾವುದರ ಬೇಸ್ ಗಟ್ಟಿಯಾಗಿದೆ ಸೊ ಇದನ್ನೆಲ್ಲ ನಾವು ನೋಡ್ಕೊಳ್ತೇವೆ ಫ್ಲಕ್ಚುವೇಷನ್ ಎಲ್ಲಿ ಜಾಸ್ತಿ ಇಲ್ಲ ಸೊ ಸೇಫರ್ ಸೈಡ್ ಅನ್ನು ನಾವು ನೋಡ್ತೇವೆ ಹೌದಾ ಅಲ್ವಾ ಸೊ ಅದೇ ರೀತಿ ದೇಶವಾರು ಕೂಡ ಈ ಒಂದು ಮೋಡಿ ಇನ್ವೆಸ್ಟರ್ ಸರ್ವಿಸ್ ಏಜೆನ್ಸಿ ಅಂತ ಹೇಳುವಂತಹ ಈ ಕಂಪನಿಗಳು ದೇಶದ ಆಧಾರದ ಮೇಲೆ ಈ ಒಂದು ರೀತಿಯ ಇನ್ವೆಸ್ಟ್ಮೆಂಟ್ ಗ್ರೇಡಿಂಗ್ ಅನ್ನೋದು ಕೊಡ್ತವೆ ಸೊ ಆ ಗ್ರೇಡಿಂಗ್ ಅಲ್ಲಿ ಭಾರತಕ್ಕೆ ಎಷ್ಟನೇ ಒಂದು ಶ್ರೇಣಿ ಸಿಕ್ಕಿದೆ ಅಥವಾ ರ್ಯಾಂಕಿಂಗ್ ಸಿಕ್ಕಿದೆ ಅಂತ ಹೇಳಿದ್ರೆ ಅದು Baa3 ಸೊ ಆಗಲೇ ನಾನು ಹೇಳಿದಾಗೆ ಇದಕ್ಕೆ ಉತ್ತರಕ್ಕೆ ಸಮರ್ಪಕವಾಗಿ ಐ ವಾಂಟ್ ಯು ಆಲ್ ಟು ಸಿ ದಿಸ್ ಈ ಒಂದು ಟೇಬಲ್ ಅನ್ನು ನೀವು ನೋಡಬೇಕು ಏನಂತ ಹೇಳಿದ್ರೆ ಈ ಕ್ರೆಡಿಟ್ ರೇಟಿಂಗ್ಗೆ ಸಂಬಂಧಿಸಿದಾಗೆ ಪ್ರಮುಖ ವಿಶ್ವಾದ್ಯಂತ ಪ್ರಮುಖ 3 ಕಂಪನಿಗಳ ಒಂದು ಬಿಗ್ 3 ಅಂತ ಕರೆಸ್ಕೊಳ್ಳುವಂಥ 3 ಕಂಪನಿಗಳು ಯಾವುದು ಅಂತ ಹೇಳಿದ್ರೆ ಒಂದು ಈ ಮೋದಿಸ್ ಅಂತ ಹೇಳುವಂಥ ಕಂಪನಿ ಎರಡನೇದು ಸ್ಟ್ಯಾಂಡರ್ಡ್ ಆ್ಯಂಡ್ ಪೂರ್ಸ್ ಅಂತ ಹೇಳುವಂಥ ಒಂದು ಕಂಪನಿ ಅದೇ ರೀತಿ ಫಿಚ್ ಅಂತ ಹೇಳುವಂಥ ಕಂಪ್ನಿ ಸೊ ಈ 3 ಕಂಪನಿಗಳ ಒಂದು ಕ್ರೆಡಿಟ್ ರೇಟಿಂಗ್ ಸ್ಕೇಲ್ಸ್ಗಳೇನಿದ್ದಾವೆ ಅದು ತುಂಬಾ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೂಡಿಕೆಗೆ ಸಂಬಂಧಿಸಿದಾಗಿ ಇಸ್ ಇಟ್ ಕ್ಲಿಯರ್ ಸೊ ಈ ಮೂಡಿ ಅಂತ ಹೇಳುವಂಥ ಈ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ ಏನಿದೆ ಇದು ನಮ್ಮ ಭಾರತಕ್ಕೆ Baa3 ಅಂತ ಹೇಳಿ ಒಂದು ಮಾರ್ಕಿಂಗ್ ಅಥವಾ ಒಂದು ಗ್ರೇಡಿಂಗ್ ಅನ್ನು ಕೊಟ್ಟಿದೆ ಇದರ ಅರ್ಥ ಸಾಧಾರಣ ಮಟ್ಟಿನಲ್ಲಿ ಸ್ಥಿರತೆ ಹೊಂದಿರುವಂತ ಅಂದ್ರೆ ಮಾಡಬಹುದು ಅಂತ ಹೇಳುವಂತ ಇದಕ್ಕಿಂತ ಕೆಳಗಡೆ ಅಂತ ಹೇಳುವಂಥದ್ದು ಇದು ಹೈಲಿ ಸ್ಪೆಕ್ಯುಲೇಟಿವ್ ನಾನ್ ಇನ್ವೆಸ್ಟ್ಮೆಂಟ್ ಗ್ರೇಡ್ ಆ ರೀತಿಯಾಗಿರುವಂತ ಒಂದು ಒಂದು ಅಷ್ಟೇನು ಒಳ್ಳೆಯ ಸೂಚ್ಯಾಂಕ ಅಲ್ಲ ಅದು ಗ್ರೇಡಿಂಗ್ ಆದ್ರೆ ನಾವು ಆ ರೆಡ್ ಲೈನ್ಗಿಂತ ಒಂದು ಲೆವೆಲ್ ಮೇಲೆ ಕೊಟ್ಟಿದ್ದಾರೆ ಇಸ್ ಇಟ್ ಕ್ಲಿಯರ್ ಸೊ ಹಾಗಾಗಿ ಈ ಸಲ ಅಂದ್ರೆ ತೊಂದರೆ ಇಲ್ಲ ಪಿಕಪ್ ಆಗ್ತಾ ಇದ್ದಾರೆ ಯಾಕಂದ್ರೆ ಕಳೆದ ಬಾರಿ ಮೋಡಿಯವರು ಕೆಳಮಟ್ಟದ ಒಂದು ಸ್ಥಾನಮಾನವನ್ನು ರ್ಯಾಂಕಿಂಗ್ ಅನ್ನು ಕೊಟ್ಟಿದ್ರು ಆದ್ರೆ ಇವಾಗ ಅದನ್ನು Baa3 ಅಂತ ಹೇಳುವಂತ ರ್ಯಾಂಕಿಂಗ್ ಅನ್ನು ಕೊಟ್ಟಿದ್ದಾರೆ ಸೊ ಇದು ಏನನ್ನು ಸೂಚಿಸ್ತದೆ ಸೊ Baa3 ಅಂತ ಹೇಳಿದ್ರೆ ಇದು ತಕ್ಕ ಮಟ್ಟಿಗೆ ಅಂದ್ರೆ ನೆಗೆಟಿವ್ ಇಂದ ತಕ್ಕ ಮಟ್ಟಿಗೆ ಸ್ಟೇಬಲ್ ಆಗಿ ಇರುವಂತ ಒಂದು ತಕ್ಕ ಮಟ್ಟಿಗೆ ಸ್ಟೇಬಲ್ ಆಗಿರುವಂತ ಒಂದು ಇಂಡಿಕೇಶನ್ ಅನ್ನು ಕೊಡುವಂತ ಒಂದು ರೇಟಿಂಗ್ ಅದು ಇಸ್ ಇಟ್ ಕ್ಲಿಯರ್ ಸೊ ಕಳೆದ ವರ್ಷ ನೆಗೆಟಿವ್ ಫೀಡ್ಬ್ಯಾಕ್ ಅದು ಇಂಡಿಕೇಟ್ ಮಾಡಿತ್ತು ನಮ್ಮ ದೇಶದ ಇಕಾನಮಿ ಮತ್ತು ಫೈನಾನ್ಷಿಯಲ್ ಸಿಸ್ಟಮ್ಗೆ ಸಂಬಂಧಿಸಿದಾಗೆ ಆದ್ರೆ ಈ ವರ್ಷ ನೆಗೆಟಿವ್ ಇಂದ ಸ್ಟೇಬಲ್ ಅಂತ ಹೇಳುವಂತ ಈ ಸ್ಟೇಟಸ್ಗೆ Baa3 ಕೊಡುವ ಮೂಲಕ ಅಂದ್ರೆ ಜಸ್ಟ್ ಪಾಸ್ ಅಂತ ಹೇಳುವಂತ ಆ ನಿಟ್ಟಿನ ಒಂದು ಇದರಲ್ಲಿ ಅವರು ಕೊಟ್ಟಿದ್ದಾರೆ ರೆಡ್ ಸ್ಕೇಲ್ಗಿಂತ ತಕ್ಕಮಟ್ಟಿಗೆ Baa3 ಅಂದ್ರೆ ದೇ ಆರ್ ಓಕೆ ರಿಕವರೇಟಿಂಗ್ ಅಥವಾ ಸ್ಟೇಬಲ್ ಇದ್ದಾರೆ ಅಂತ ತೋರಿಸುವಂತ ಒಂದು ಗ್ರೇಡಿಂಗ್ ಅದು ಸೊ ಮೂಡಿಸ್ S&P ಫಿಚ್ ಇವೆಲ್ಲ ಬಹಳಷ್ಟು ದೇಶದ ವಿಶ್ವದ ಅಗ್ರಮಾನ್ಯ ಈ ಒಂದು ಕ್ರೆಡಿಟ್ ರೇಟಿಂಗ್ ಏಜೆನ್ಸೀಸ್ಗಳು ಓಕೆ ಬಿಗ್ 3 ಅಂತ ಕೂಡ ಇದನ್ನು ಕರೀತಾರೆ ಈಗ ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಜನ್ ಆರೋಗ್ಯ ಯೋಜನೆಯನ್ನು ಅನುಷ್ಠಾನಗೊಳಿಸುವಂತಹ ಅತ್ಯುನ್ನತ ಸಂಸ್ಥೆ ಯಾವುದು ಇಲ್ಲಿ ದ ರೈಟ್ ಆನ್ಸರ್ ಇಸ್ ರಾಷ್ಟ್ರೀಯ ಆರೋಗ್ಯ ಪ್ರಾಧಿಕಾರ ಆರ್ ದ ನ್ಯಾಷನಲ್ ಹೆಲ್ತ್ ಅಥಾರಿಟಿ ಸೊ ಏನಿದು ನ್ಯಾಷನಲ್ ಹೆಲ್ತ್ ಅಥಾರಿಟಿ ಸೊ ಇದು ಈ ಒಂದು ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಜನ್ ಆರೋಗ್ಯ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡುವಂತ ಒಂದು ಎಪೆಕ್ಸ್ ಬಾಡಿ ಅಂತ ನಾವು ಹೇಳ್ಬೋದು ಸೊ ಈ ಸ್ಕೀಮ್ ಬಗ್ಗೆ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತಿದೆ ಇದೊಂದು ನಮ್ಮ ಭಾರತ ಸರ್ಕಾರದ ಒಂದು ಪ್ರಮುಖವಾದಂತ ಒಂದು ಫ್ಲಾಗ್ಶಿಪ್ ಸ್ಕೀಮ್ ಅಂತ ಹೇಳ್ಬೋದು ಆಯುಷ್ಮಾನ್ ಭಾರತ್ ಮೂಲಕ ಈ ಒಂದು ಸ್ಕೀಮ್ ಅನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಹಾಗೂ ಇದು ರಾಷ್ಟ್ರೀಯ ಆರೋಗ್ಯ ನೀತಿ 2017 ಮುಖಾಂತರ ಸಾರ್ವತ್ರಿಕವಾದಂತ ಒಂದು ಸ್ವಾಸ್ಥ್ಯ ಕವರೇಜ್ ಇಡೀ ನಮ್ಮ ದೇಶದಲ್ಲಿ ಆಗಬೇಕು ಎಲ್ರಿಗೂ ಅಂತ ಹೇಳುವಂತ ನಿಟ್ಟಿನಲ್ಲಿ ಈ ಆಯುಷ್ಮಾನ್ ಭಾರತ್ ಅಂತ ಹೇಳುವಂತ ಫ್ಲಾಗ್ಶಿಪ್ ಸ್ಕೀಮ್ ಅನ್ನು ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ
ಇಂಡಿಯಾ ಆನ್ಲೈನ್ ವಿಡಿಯೋಸ್ ದಿ ಲಾಂಗ್ ಅಂಡ್ ಶಾರ್ಟ್ ಆಫ್ ಇಟ್ ವರದಿಯ ಪ್ರಕಾರ ಭಾರತದಲ್ಲಿ ಆನ್ಲೈನ್ ವಿಡಿಯೋ ಬಳಕೆದಾರರ ಸಂಖ್ಯೆ 2018 ಮತ್ತು 2020 ನಡುವೆ ಯಾವ ಸಿಎಜಿಆರ್ ನಲ್ಲಿ ಬೆಳೆದಿದೆ? ಸಿಎಜಿಆರ್ ಅಂತ ಹೇಳಿದ್ರೆ ಕಂಪೌಂಡೆಡ್ ಆನ್ಯುವಲ್ ಗ್ರೋತ್ ರೇಟ್, ಸಂಯುಕ್ತ ವಾರ್ಷಿಕ ಬೆಳವಣಿಗೆ ದರ ಎಷ್ಟರ ಮಟ್ಟದಲ್ಲಿ ಬೆಳೆದಿದೆ ಅಂತ ಹೇಳುವಂತ ಒಂದು ಅಂಕಿಅಂಶ ಇಲ್ಲಿ ಕೇಳಿದ್ದಾರೆ. ಸೊ ಇಲ್ಲಿ ರೈಟ್ ಉತ್ತರ ಈಸ್ 24%. ಸೊ ಏನಿದು ಇಂಡಿಯಾ ಆನ್ಲೈನ್ ವಿಡಿಯೋಸ್ ಲಾಂಗ್ ಅಂಡ್ ಶಾರ್ಟ್ ಆಫ್ ಇಟ್ ರಿಪೋರ್ಟ್ ಅಂತ ಹೇಳಿದ್ರೆ, ಇಲ್ಲಿ ನಾವು ಕಾಣಬಹುದು ಈ ವರದಿ ಅನ್ವಯ ಈ ಒಂದು ಆನ್ಲೈನ್ ವಿಡಿಯೋ ವಿಡಿಯೋ ಬೇಸರ್ ಯೂಸ್ ಅಂತ ಏನಿದೆ ಅಂದ್ರೆ ಆನ್ಲೈನ್ ಆಗಿ ಈ ವಿಡಿಯೋಸ್ಗಳನ್ನು ನೋಡುವಂತ ಈ ಒಂದು ಜನಸಂಖ್ಯೆಯ ಒಂದು ಅಂಕಿಅಂಶಗಳನ್ನು ಗಮನಿಸುವಾಗ ಸರಿಸುಮಾರು ಕಂಪೌಂಡೆಡ್ ಆನ್ಯುವಲ್ ಗ್ರೋತ್ ರೇಟ್ ಈಸ್ 24%. ಸೊ 24% ಒಂದು ಹೆಚ್ಚುವರಿ ಬೆಳವಣಿಗೆ ಆಗಿದೆ. ಸೊ ಇದರ ಅರ್ಥ ಏನಂತ ಹೇಳಿದ್ರೆ ತುಂಬಾನೇ ಇಂಟರ್ನೆಟ್ ಯೂಸರ್ಸ್ ಅಥವಾ ಇಂಟರ್ನೆಟ್ ಯೂಸರ್ಸ್ಗಳ ಮೂಲಕ ನಮ್ಮ ದೇಶದಲ್ಲಿ 600-650 ಮಿಲಿಯನ್ ಭಾರತೀಯರು ಶಾರ್ಟ್ ಫಾರ್ಮ್ ವಿಡಿಯೋಸ್ ಅನ್ನು ನೋಡ್ತಾರೆ. ಶಾರ್ಟ್ ಫಾರ್ಮ್ ವಿಡಿಯೋಸ್ ಅಂತ ಹೇಳಿದ್ರೆ 15 ಸೆಕೆಂಡ್ನಿಂದ 2 ಮಿನಿಟ್ಗಳ ಕಾಲಾವಧಿಯಲ್ಲಿರುವಂತಹ ವಿಡಿಯೋಸ್ಗಳು. ಅದೇ ರೀತಿ ಸರಿಸುಮಾರು ಮೀನ್ ವೈಲ್ ಲಾಂಗ್ ಫಾರ್ಮ್ ವಿಡಿಯೋಸ್ ಕನ್ಸಂಪ್ಷನ್ ಆಫ್ ವಿಚ್ ಇಸ್ ಆಲ್ರೆಡಿ ಆಲ್ಮೋಸ್ಟ್ ಡಬಲ್ ಆಫ್ SFV. ಸೊ ಇದರ ದುಪ್ಪಟ್ಟು ಇದೆ ಅಂತೆ. ಯಾವುದನ್ನು ಲಾಂಗರ್ ದನ್ 2 ಮಿನಿಟ್ಸ್ ಕ್ಯಾಟಗರಿಯಲ್ಲಿ ನೋಡುವಂತ ಈಗ 600-650 ಮಿಲಿಯನ್ ಭಾರತೀಯರು SFV ವಿಡಿಯೋಸ್ಗಳನ್ನು ನೋಡ್ತಾ ಇದ್ರೆ, SFV ಅಂತ ಹೇಳಿದ್ರೆ ಶಾರ್ಟ್ ಫಾರ್ಮ್ ವಿಡಿಯೋಸ್ ಅನ್ನು ನೋಡ್ತಾ ಇದ್ರೆ, ಈ ಸಂಖ್ಯೆಯ ದ್ವಿಗುಣ ರೀತಿಯಷ್ಟು ಅಷ್ಟರ ಮಟ್ಟದಲ್ಲಿ ಜನರು ಲಾಂಗ್ ಫಾರ್ಮ್ ವಿಡಿಯೋಸ್ಗಳನ್ನು ಕೂಡ ನೋಡ್ತಾ ಇರ್ತಾರಂತೆ. ಸೊ ಹಾಗಾಗಿ ಇದು ಅಂದ್ರೆ ಎಷ್ಟು ಮಂದಿ ಇಂಟರ್ನೆಟ್ ಯೂಸೇಜ್ ಮತ್ತು ಅದರಲ್ಲೂ ಕೂಡ ವಿಡಿಯೋಸ್ಗಳಲ್ಲಿ ನೋಡುವಲ್ಲಿ ಎಷ್ಟು ಮಂದಿಯ ಆ ಒಂದು ಗ್ರೋತ್ ಜಾಸ್ತಿ ಆಗಿದೆ ಅಂತ ಹೇಳುವುದನ್ನು ಇದು ಸೂಚಿಸುವಂಥದ್ದು. ಈಗ ಕಾರ್ಲ್ಯಾಂಡ್ ಯೋಜನೆಯ ಉದ್ದೇಶವೇನು? ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ತುಂಬಾನೇ ಇಂಪಾರ್ಟೆಂಟ್. ಸೊ ಇದು ಆಪ್ಷನ್ ಸಿ ಇಸ್ ಅ ರೈಟ್ ಆನ್ಸರ್ ಹಿಯರ್. ಅಂದ್ರೆ ಕರ್ನಾಟಕದ ಕರಾವಳಿ ಪ್ರದೇಶಗಳಲ್ಲಿ ತಡೆಗೋಡೆ ನಿರ್ಮಾಣ ಯೋಜನೆಯಾಗಿದೆ. ಇಟ್ ಈಸ್ ದ ಬ್ಯಾರಿಯರ್ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಇನ್ ಕೋಸ್ಟಲ್ ಏರಿಯಾಸ್ ಆಫ್ ಕರ್ನಾಟಕ. ಎಲ್ಲಿ ಹಾಗಿದ್ರೆ ಬ್ಯಾರಿಯರ್ ಕನ್ಸ್ಟ್ರಕ್ಷನ್ ಅಂದ್ರೆ ಎಲ್ಲಿ ಅಂತ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡುವ ಸ್ಟೂಡೆಂಟ್ಸ್. ಸೊ ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪ್ರದೇಶದಲ್ಲಿ ನದಿಗಳು ಸಮುದ್ರ ಸೇರುವಂತಹ ಜಾಗದಲ್ಲಿ ತಡೆಗೋಡೆಯನ್ನು ನಿರ್ಮಿಸುವಂತ 1,500 ಕೋಟಿ ವೆಚ್ಚದ ಕಾರ್ಲ್ಯಾಂಡ್ ಯೋಜನೆಗೆ ಸಚಿವ ಸಂಪುಟ ಸಭೆಯು ಒಪ್ಪಿಗೆ ನೀಡಿದೆ. ಸೊ ಏನಿದು ತಡೆಗೋಡೆ ನಿರ್ಮಿಸುವುದು ಎಲ್ಲಿ ಅಂತ ಹೇಳಿದ್ರೆ, ನಾನಾಗಲೇ ಹೇಳಿದಾಗೆ ಸಮುದ್ರವನ್ನು ಈ ನದಿ ನೀರು ಸೇರುವಂತಹ ಪ್ರದೇಶದಲ್ಲಿ, ಅದು ಹೆಚ್ಚಾಗಿ ನದಿ ಮುಖಜ ಭೂಮಿ ಎಸ್ಚುರೀಸ್ ಅಂತ ಹೇಳ್ತೇವೆ. ಆದ್ರೆ ಇವಾಗ ಮರಳುಗಾರಿಕೆ ಇರ್ಬೋದು ಮತ್ತು ಕೆಲವೆಲ್ಲ ಒಂದು ವ್ಯತಿರಿಕ್ತ ಸನ್ನಿವೇಶಗಳಿಂದಾಗಿ ಹೆಚ್ಚುವರಿಯಾದಂತಹ ಸಮುದ್ರದ ನೀರು ಆ ಒಂದು ಪ್ರದೇಶಕ್ಕೆ ನುಗ್ಗುವ ಕಾರಣ ಅದು ತುಂಬಾನೇ ಸಲೈನ್ ಆಗ್ತದೆ. ಸೊ ಸಾಧಾರಣವಾಗಿರುವಂತಹ ಸಲೈನ್ ಅಂದ್ರೆ ಉಪ್ಪು ನೀರು ಮಿಶ್ರಿತ ಏನು ಆ ನೀರಿದೆ, ಅದು ನಮ್ಮ ಈ ಒಂದು ಉಷ್ಣವಲಯದ ಸಸ್ಯಗಳಿಗೆ ತುಂಬಾ ಪೂರಕವಾಗುವಂತ ಒಂದು ವಾತಾವರಣ, ಮ್ಯಾಂಗ್ರೋವ್ಸ್ ಅಂತ ನಾವೇನ್ ಹೇಳ್ತೇವೆ. ಆದ್ರೆ ಅದರ ಪ್ರಮಾಣ ಕೂಡ ಅಷ್ಟೇ ಇರಬೇಕು. ಆದ್ರೆ ಹೆಚ್ಚು ಮಿಶ್ರಿತವಾಗಿರುವಂತ ಉಪ್ಪು ನೀರು ಬಂದ್ರೆ ಆವಾಗ ಅದು ಕೆಲವೆಲ್ಲ ಒಂದು ರೀತಿಯ ಸಸ್ಯ ವರ್ಗಗಳಿಗೆ ಜಲಚರಗಳಿಗೂ ಕೂಡ ಕಂಟಕ ಆಗ್ತದೆ. ಸೊ ಅಂಥದನ್ನು ತಕ್ಕಮಟ್ಟಿಗೆ ತಡೆಗಟ್ಟಲಿಕ್ಕೆ ಈ ಸಂಗ್ರಹವಾಗುವಂತ ಈ ಒಂದು ಅಂದ್ರೆ ತಡೆಗೋಡೆ ನಿರ್ಮಿಸುವುದರಿಂದ ಸಮುದ್ರದ ನೀರು ನದಿಗೆ ನುಗ್ಗಿ ಉಪ್ಪಾಗುವುದನ್ನು ಇದು ತಡೆಯುವುದರ ಜೊತೆಯಲ್ಲಿ ಸಂಗ್ರಹವಾಗುವ ಸಿಹಿ ನೀರನ್ನು ಕೃಷಿ ಸಿಗಡಿ ಇರ್ಬೋದು, ಅದರ ಸಾಕಾಣಿಕೆ ಇರ್ಬೋದು ಮತ್ತು ಕುಡಿಯುವ ನೀರಿನ ಉದ್ದೇಶಕ್ಕೆ ಬಳಸಲು ಇದನ್ನು ಉದ್ದೇಶಿಸಲಾಗಿದೆ. ಈ ಯೋಜನೆಯಡಿ 3 ತಾಲೂಕುಗಳಿಗೆ ತಲಾ 100 ಕೋಟಿಯಂತೆ ಒಟ್ಟು 300 ಕೋಟಿ ನೀಡಲು ಒಪ್ಪಿಗೆಯನ್ನು ನೀಡಿದ್ದಾರೆ. ಈಗ 8ನೇ ಪ್ರಶ್ನೆ, ಈ ಕೆಳಗಿನ ಕಲಾವಿದರಲ್ಲಿ ಯಾರು ಮೃದಂಗಮನ್ನು ನುಡಿಸುತ್ತಾರೆ ಅಥವಾ ಹೂ ಅಮಂಗ್ ದ ಫಾಲೋಯಿಂಗ್ ಆರ್ಟಿಸ್ಟ್ ಎಕ್ಸೆಲ್ಸ್ ಇನ್ ಮೃದಂಗಮ್? ದ ರೈಟ್ ಆನ್ಸರ್ ಇಸ್ ಎ.ವಿ. ಆನಂದ್. ಸೊ 2021ನೇ ಸಾಲಿನ ರಾಜ್ಯ ಸರ್ಕಾರ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರಿಗೆ ನೀಡುವ ರಾಜ್ಯ ಸಂಗೀತ ವಿದ್ವಾನ್ ಗೌರವ ಪ್ರಶಸ್ತಿಗೆ ಮೃದಂಗ ವಿದ್ವಾಂಸ ಎ.ವಿ. ಆನಂದ್ ಅವರು ಆಯ್ಕೆಯಾಗಿರ್ತಾರೆ. ಈಗ 9ನೇ ಪ್ರಶ್ನೆ, ಈ ವರ್ಷ ಎಷ್ಟು ಜನರಿಗೆ ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ನೀಡಲಾಗಿದೆ? ಸೊ ಹಿಯರ್ ದ ರೈಟ್ ಆನ್ಸರ್ ಇಸ್ 3. ಸೊ ಯಾರೆಲ್ಲ ಅವರು ಅಂತ ಹೇಳಿದ್ರೆ ನೋಡ್ಕೊಂಡ್ಬಿಡುವ. ಸೊ ವಿಜ್ಞಾನಿಗಳಾದ ಸುಕೋರೋ ಮನೇಬಾ, ಇವರು ಜಪಾನ್ನವರು, ಅದೇ ರೀತಿ ಕ್ಲಾಸ್ ಹಾಸಲ್ಮ್ಯಾನ್, ಇವರು ಜರ್ಮನಿಯವರು, ಹಾಗೂ ಜಾರ್ಜಿಯಾ ಪ್ಯಾರಿಸಿ, ಇವರು ಇಟಲಿಯವರು. ಸೊ ಇವರಿಗೆ 3ರಿಗೆ ಜಂಟಿಯಾಗಿ 2021ನೇ ಸಾಲಿನ ಭೌತ ವಿಜ್ಞಾನ ನೊಬೆಲ್ ಪ್ರಶಸ್ತಿಯನ್ನು ಮಂಗಳವಾರ ಘೋಷಿಸಿದ್ದಾರೆ. ಸೊ ಯಾವ ಸಂಶೋಧನೆಗೆ ವಿಶೇಷವಾಗಿ ಅಂತ ಹೇಳಿದ್ರೆ, ಸಂಕೀರ್ಣವಾಗಿರುವಂತಹ ನಮ್ಮ ವಿಶ್ವದ ಭೌತಿಕ ರಚನೆಯ ವಿಶ್ಲೇಷಣೆ ಹಾಗೂ ಹವಾಮಾನ ಬದಲಾವಣೆ ಕುರಿತು ಕೈಗೊಂಡ ಒಂದು ಸಂಶೋಧನೆಯನ್ನು ಪರಿಗಣಿಸಿ ಈ ಒಂದು ಪ್ರಶಸ್ತಿಯನ್ನು ಅವರಿಗೆ ನೀಡಿರುತ್ತಾರೆ.
ಸೊ ಸ್ಟೂಡೆಂಟ್ಸ್, ಇದು ಇಷ್ಟಿನ ಇವತ್ತಿನ ಈ ಒಂದು ಸೆಷನ್ಗೆ ಸಂಬಂಧಿಸಿದ ಸುದ್ದಿ ವಿಚಾರಗಳು. ಸೊ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಿಳಿಸಿ, ಪ್ರಶ್ನೆಗಳ ಬಗ್ಗೆ ಕೂಡ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಹಾಗೆಯೇ ಸುಮುಖ ಈ ಸೊಲ್ಯೂಷನ್ಸ್ಗೆ ಇನ್ನೂ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ದಿನ ನಾವು ಪ್ರಕಟ ಮಾಡುವಂಥ ಈ ಒಂದು ವಿಡಿಯೋಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ ಅಂತ ತಿಳಿಸ್ತಾ, ಐ ವಿಲ್ ಎಂಡ್ ದಿ ಸೆಷನ್. ನಾಳೆ ಸಿಗೋಣ ಇನ್ನಷ್ಟು ಹೊಸ ವಿಚಾರಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಹ್ಯಾವ್ ಅ ನೈಸ್ ಡೇ.